ಫ್ರಿಜ್ ಮ್ಯಾಟ್ ಬಂದುಬಿಟ್ಟು ನಾನು ಡಿಮಾರ್ಟಿಂದ ರೀಸೆಂಟಾಗಿ ಪರ್ಚೇಸ್ ಮಾಡಿದ್ದೀನಿ. ಸೊ ಈಚ್ ಶೀಟ್ಗೆ 129 ರುಪೀಸ್ ಕೊಟ್ಟಿರೋದು. ಸೊ ಇದನ್ನು ನಾನು ನನ್ನ ಫ್ರಿಜ್ಜಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮೆಷರ್ಮೆಂಟ್ ಮಾಡ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಫ್ರಿಜ್ಜಿಗೆ ಎಷ್ಟು ಬೇಕೋ ಆ ಥರ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಈ ಥರ ಟೇಪ್ ತೊಗೊಂಡು ಕಟ್ ಮಾಡಿ ನೀವು ಇಟ್ಕೊಳ್ಳೋದ್ರಿಂದ ಯಾವುದೇ ವೇಸ್ಟೇಜು ಆಗೋಲ್ಲ. ಸೊ ಏನೋ ಚಿಕ್ಕ ಪುಟ್ಟದಾಗಿ ಉಳಿದಿರುತ್ತಲ್ಲ, ಅದನ್ನು ನಿಮಗೆ ಬೇರೆ ಯಾವುದಕ್ಕಾದರೂ ಯೂಸ್ ಮಾಡ್ಕೊಳ್ಳೋಕ್ಕಾಗತ್ತೆ. ಸೊ ಈ ಥರ ನಾನು ಕಟ್ ಮಾಡ್ಕೊಂಡಿದ್ದೀನಿ. ರೆಕ್ಟ್ಯಾಂಗಲ್ ಶೇಪಲ್ಲಿರುತ್ತೆ. ಸೊ ನಿಮ್ಮದು ಶೆಲ್ಫ್ ಯಾವ ಥರ ಇದೆಯೋ ಅದರ ಮೆಷರ್ಮೆಂಟಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡಿ ಇಟ್ಕೊಳ್ಳೋದ್ರಿಂದ ಯಾವುದೇ ಗಲೀಜಾಗಲಿ ಏನೇ ಇಟ್ಕೊಂಡ್ರೂ ನೀಟಾಗಿರುತ್ತೆ ನಿಮ್ಮ ಫ್ರಿಜ್ಜು. ಅದನ್ನು ತೆಗೆದ್ಬಿಟ್ಟು ಒರೆಸ್ಕೋಬೋದು. ಬನ್ನಿ ತೋರಿಸ್ತೀನಿ ಯಾವ ಥರ ಇಟ್ಕೊಳ್ಳೋದು ಅಂತ. ಸೊ ಈ ಥರ ನಾನು ಫ್ರಿಜ್ಜನ್ನು ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾನು ಫ್ರಿಜ್ ಸ್ಟೋರ್ ಮಾಡಿದಾಗ ನಾನು ಫ್ರಿಜ್ಜಲ್ಲಿ ಏನೇನು ಇಟ್ಕೋತೀನಿ ಎಲ್ಲ ಯಾವ ಥರ ಆರ್ಗನೈಸ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಸೊ ಸದ್ಯಕ್ಕೆ ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡು ಶೆಲ್ಫ್ನ ಇಟ್ಕೋತಾ ಇದ್ದೀನಿ. ಸೊ ಈ ಥರ ಮಧ್ಯದಲ್ಲಿರೋ ಶೆಲ್ಫ್ನ ನಾನಿವಾಗ ತೋರಿಸ್ತಾ ಇರೋದು ನಿಮಗೆ. ಈ ಥರ ಇಟ್ಕೊಳ್ಳಿ. ಅದಾದ ನಂತರ ಮೇಲ್ಗಡೆ ಶೆಲ್ಫ್ನ ಇಡ್ತಾ ಇದ್ದೀನಿ. ಅದರಲ್ಲೂ ಅಷ್ಟೇ ಅದೇ ಮೆಷರ್ಮೆಂಟಿಗೆ ನಾನು ಶೀಟ್ನ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಪ್ಲೇಸ್ ಮಾಡ್ತಾಯಿದ್ದೀನಿ ಇವಾಗ. ಸೊ ಈ ಥರ ಇಟ್ಕೊಳ್ಳಿ. ಇವಾಗ ಥರ್ಡ್ ಶೆಲ್ಫು, ಇದನ್ನು ಅಷ್ಟೇ ಸೇಮ್ ಮೆಷರ್ಮೆಂಟು, 3 ಸೇಮ್ ಮೆಷರ್ಮೆಂಟು. ಸೊ ಸದ್ಯಕ್ಕೆ ನಾನು 3 ತೋರಿಸ್ತಾ ಇರೋದು. ಮಿಕ್ಕಿದ್ದು ನಾನು ಫ್ರಿಜ್ ಸ್ಟೋರ್ ಮಾಡ್ತೀನಲ್ಲ, ಸೊ ಆವಾಗ ನಿಮಗೆ ತೋರಿಸ್ತೀನಿ. ಸೊ ಇವಾಗ ಅಲ್ಲಿ ಏನೇನೋ ಐಟಮ್ಸ್ ಎಲ್ಲ ಇತ್ತು ಅದನ್ನು ಪ್ಲೇಸ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ ಈ ಬಾಕ್ಸಸ್ ಬಂದುಬಿಟ್ಟು ನಾನು ಆಯ್ಕೆದಿಂದ ತೊಗೊಂಡಿರೋದು, ಪಿಂಕ್ ಕಲರ್ ಬಾಕ್ಸಸ್ಸು. ಸೊ ಇದರದ್ದು ಡೀಟೇಲಾಗಿ ನಾನೊಂದು ವಿಡಿಯೋ ಮಾಡ್ತಿದ್ದೀನಿ, ಆವಾಗ ನಿಮಗೆ ಅದ್ರ ಬಗ್ಗೆ ಹೇಳ್ತೀನಿ. ಸೊ ಇದು ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ನಾನು ನನ್ನ ಫ್ರಿಜ್ಜನ್ನು ಆರ್ಗನೈಸ್ ಮಾಡ್ತಾ ಇರೋದು. ಸೊ ನೀವು ನಿಮ್ಮ ಫ್ರಿಜ್ಜನ್ನು ಯಾವ ಥರ ಆರ್ಗನೈಸ್ ಮಾಡ್ತಾ ಇದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ. ಇನ್ನೂ ಯಾವುದಾದ್ರೂ ಆರ್ಗನೈಸಿಂಗ್ ವಿಡಿಯೋ ಬೇಕಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ಸೊ ಈ ವಿಡಿಯೋ ಲೈಕ್ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.